गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि नमो नमो विघ्नेश्वरा ओम नमो नमो विघ्नेश्वरा नमो नमो विघ्नेश्वरा ओम नमो नमो विघ्नेश्वरा पाशांकुशधर नमो नमो मूषिकवाहन नमो नमो पाशांकुशधर नमो नमो मूषिकवाहन नमो नमो दोषरहित श्री उमामहेश्वर वरसुत विनय नमो नमो दोषरहित श्री उमामहेश्वर वरसुत विनय नमो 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 विघ्नेश्वर ओम नमो नमो विघ्नेश्वर करुणाभरण नमो नमो दुरित निवारण नमो नमो करुणाभरण नमो नमो दुरित निवारण नमो नमो नीडु यशवसी मरम कालिय कला संग के जगतपते नीडु यशवसी मरम कालिय कला संग के जगतपते नमो नमो विघ्नेश्वर ओम नमो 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 विघ्नेश्वर नमो नमो विघ्नेश्वर ओम नमो नमो विघ्नेश्वर मारम ताई के दंड मारम ताई के ब्रह्मलिंगेश्वर ताई के माधेश्वर के बसवेश्वर के परदरं विष्णुं शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये अगजाननं पद्मार्कं गजाननं मार्निशम् अनेकदन्तं भक्ता एकदन्तमुपास्मये एकदन्त उपास्मये
ಗಜವದನ ಬೇಡುವೆ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನ್ನೇ ಸುರನರ ಪೊರೆವನ ತ್ರಿಜಗವಂದಿತನ್ನೇ ಸುರನರ ಪೊರೆವನ ಗಜವದನ ಬೇಡುವೆ ಪಾಶಾಂಕುಶತರ ಪರಮ ಪವಿತ್ರನ ಪಾಶಾಂಕುಶತರ ಪರಮ ಪವಿತ್ರನ ಮೂಜಿಕವಾಹನ ಗೋನಿದ್ದರ ಪ್ರೇಮ ಮೂಜಿಕವಾಹನ ಮುನಿದರ ಪ್ರೇಮ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನ ಸುರನರ ಪೊರೆವನ ಗಜವದನ ಬೇಡುವೆ ಬೇಡುವೆ ಮೋದದಿ ನಿನ್ನಯ ಪಾದವನಂಬೆದ ಮೋದದಿ ನಿನ್ನಯ ಪಾದವನಂಬಿದ ಸಾಧುವಂದಿತನೆ ಆದರದಿಂದಲೇ ಮೋದದಿ ನಿನ್ನಯ ಪಾದವನಂಬಿದ ಸಾಧುವಂದಿತನೆ ಆದರದಿಂದಲೇ ಸರಸಿದ ನಾಮ ಶ್ರೀ ಪುರಂದರ ವಿಠಲನ ಸರಸಿದ ನಾಮ ಶ್ರೀ ಪುರಂದರ ವಿಠಲನ ವಿನುತನೆ ನೆನೆವಂತೆ ಜಯ ಮಾಡೋ ದೇವ ವಿನುತನೆ ನೆನೆವಂತೆ ಜಯ ಮಾಡೋ ದೇವ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನ್ನೇ ಸುರನರ ಪೊರೆವನ ಗಜವದನ ಬೇಡುವೆ ಗೌರಿ ಬೇಡುವೆ ಕನ್ನಡ ಕಲಾಭಿಮಾನಿಗಳೇ ಕಲಾ ರಸಿಕರೇ ಅಣ್ಣ ತಮ್ಮಂದಿರೇ ಹಾಗೂ ಅಕ್ಕ ತಂಗಿಯರೇ ಈ ದಿನ ಬೊಮ್ಮನಹಳ್ಳಿ ಗ್ರಾಮದ ಮಾರಮ್ಮನ ಹಬ್ಬದ ಪ್ರಯುಕ್ತವಾಗಿ ಈ ದಿನ ಶುಭ ದಿನವಾದ್ದರಿಂದ ದಕ್ಷ ಯಜ್ಞ ಅಥವಾ ಭೃಗು ಮುನಿಯ ಗರ್ಭಭಂಗ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ತಪ್ಪು ನುಡಿಗಳು ಬಂದಲ್ಲಿ ಅಂಶ ಸೀರ ನ್ಯಾಯದಂತೆ ನಮ್ಮನ್ನು ಶ್ರಮಿಸಿ ಸಹಕರಿಸಬೇಕಾಗಿ ಬೇಡಿಕೊಳ್ಳುವೆನು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗಿರಿ ತನ್ನಯ್ಯ ಮಲತೆ ಅಮ್ಮ ಈಶ್ವರಿ ಲಲಿತೆ ಮಮವಾ ಇಮಗಿರಿ ತನ್ನಯ್ಯ ಮಲತೆ ಇಮಗಿರಿ ತನ್ನಯ್ಯ ಮಲತೆ ಅಮ್ಮ ಈಶ್ವರಿ ಲಲಿತೆ ಮಮವಾ ಇಮಗಿರಿ ತನ್ನಯ ಮಲತೆ. ರಾಮ ವಾಣಿ ಸಂಸೇವಿತ ಸಕಲ ರಾಮ ವಾಣಿ
ತನ್ನಯ ಹೇಮಲತೆ ಅಮ್ಮ ಈಶ್ವರಿ ದಲಿತೆ ಮಮವ ಹಿಮಗಿರಿ ತನ್ನಯ ಹೇಮಲತೆ पाशांकुचेत्रो दंडकरे हम पालक परे भक्त परे पाशांकुचेत्रो दंडकरे हम पालक परे भक्त परे आशान पति हरे पति हरि के मला से आनंद रूपिणी अमिता प्रकाश ने आनंद रूपिणी अमिता प्रकाश ने हिमगिरी तनय हेमलते अम्बा ईश्वर दलिते ममवा हिमगिरी तनय ಅದು ನನ್ನ ಸಾಹಿತ್ಯದ ನಟಿಯು ಇತ್ತಲೇ ಬರುತ್ತಿರುವಳು. ಮಂಗಳವಾರ ಆರ್ಯನು ನನ್ನನ್ನು ಕರೆಸಿದ ಕಾರಣವೇನು? ಸಭಿಕರ ಮನಸ್ಸನ್ನು ಸಂತೋಷಪಡಿಸಲು ಬಡವಳಾಗರು. ಯಾವ ಋತುವಿನ ಕುರಿತು ಗಾನವನ್ನು ಆಡಲು ಸ್ವಾಮಿ? ಯಾವುದನ್ನಾರು ಆಡಗಳಾಗು ರುಕ್ಮಿಣೆ. ಆಹಾ, ವಸಂತ ಋತುವಿನ ಕುರಿತು ಗಾನವನ್ನು ಆಡೋಣ ಪ್ರಿಯ. ವಸಂತ ಮಾಸದಿ ಹೆಜ್ಜ ರಾಗಮನದಲ್ಲಿ ಮೂಡಿ ತಂಗಾಳಿಯಲ್ಲಿ
ಪ್ರೇಮದಲ್ಲಿ ಸುಖ ತೋರೆ ಸುಂದರಾಸೆ ಬಾರಲ ಪ್ರಿಯ ರಮಣೆ ಮಮ ಕಣ್ಗಳ ಸುಮರಾಣೆ ಮನ ಮೋಹಿನಿಯೇ ಪ್ರಿಯ ಕಾಮಿನಿಯೇ ಬಾಯನ್ನ ಮನದ ರಾಣೆ ಬಾರಲ ಪ್ರಿಯ ರಮಣೆ ಮನದಿನಿಯೇ ನಿನಲ್ಲ ನನ್ನ ಮನದಿನಿಯೇ ನಿನಲ್ಲ ಅರಳ ಮನದಿನಿಯೇ ನಿನಲ್ಲ ನನ್ನ ಮನದಿನಿಯೇ ನಿನಲ್ಲ ವಿನಯಗಳು ಜೊತೆ ಸೇರಿ ವಿನಯಗಳು ಜೊತೆ ಸೇರಿ ನಾವಾಡುವ ವಾರ ಮನದಿನಿಯೇ ನಿನಲ್ಲ ನನ್ನ ಮನದಿನಿಯೇ ನಿನಲ್ಲ ನಯನ ಮನೋಹರ ನವಗುಣವಂತ ನಯನ ಮನೋಹರ ನವಗುಣವಂತ ಅನಂತ ಸುಂದರ ವಿನೋದ ತೋರ ಅನಂತ ಸುಂದರ ವಿನೋದ ತೋರ ನಾವಾಡುವ ಬಾರ ಮನದಿನಿಯ ನಿನಲ್ಲ ಮನದಿನಿಯ ನಿನಲ್ಲ ಮನದಿನಿಯ ನಿನಲ್ಲ ಮನದಿನಿಯ ನಿನಲ್ಲ ಪ್ರಿಯಾ ಬಾಯನ್ನ ಮನದ ರಾಣೆ ಬಾಯನ್ನ ಮಧುರ ವೇಣೆ ಬಾಯನ್ನ ಮನದ ರಾಣೆ ಬಾಯನ್ನ ಮನದ ರಾಣೆ ಬಾಯನ್ನ ಮಧುರ ವೇಣೆ ಬಾಯನ್ನ ಮನದ ರಾಣೆ
ಮನದ ರಾಣೆ ಬಾಯನ್ನ ಮನದ ರಾಣೆ ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ ಜ್ಯೋತಿರೂಪಾಯ ನಮೋ ನಮಃ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ದೇವ ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿಯ ಅಂದವಾದ ರೂಪವನ್ನು ಜ್ಯೋತಿ ರೂಪವಾಗಿ ಕಾಣುತ್ತಿರುವೆ. ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇ ಏಕೆ ವಾಸ ಮಾಡಬೇಕು? ನೀ ಜ್ಯೋತಿ ರೂಪಕಾರನಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ. ನಿನಗೆ ಮಂಗಳವಾಗಲಿ ಆದಿಶಕ್ತಿ. ಹತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಹಾಸಲೋಕದ ಹಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲೇ ಬಾಯ್ಬಿಟ್ಟು ನನ್ನ ಇಚ್ಛಾಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ? ನಿಶ್ಚಯವಲ್ಲದೆ ನಿಜವಲ್ಲವೇ ದೇವಿ? ನಲವಿರಿ ಬಾ ನಲಿದಾಡುವ ಇನಿಯಲ ಮನದೊಳು ಘಲು ಘಲು ಎನ್ನುತ್ತಾ ಇನಿಯಲ ಮನದೊಳು ಘಲು ಘಲು ಎನ್ನುತ್ತಾ ನಲವೇರಿ ಬಾ ನಲಿದಾಡುವ ಇನಿಯಲ ಮನದೊಳು ಘಲು ಘಲು ಎನ್ನುತ್ತಾ ಇನಿಯಲ ಮನದೊಳು ಘಲು ಘಲು ಎನ್ನುತ್ತಾ ನಲವೇರಿ ಬಾ ಅನುಪಮ ರೂಪದಿ ಮನದಳು ನೆಲೆಸಿ ಆ ಆ ಅನುಪಮ ರೂಪದಿ ಮನದೊಳು ನೆಲೆಸಿ ಇನಿಯಲೇ ನಮಿಸುವೆ ಕರುಣಿಸು ಕೃಪೆಯ ಇನಿಯಲೇ ನಮಿಸುವೆ ಕರುಣಿಸು ಕೃಪೆಯ ತರುಣಿಯ ಮನದೊಳು ಗಲು ಗಲು ಏನು ತರುಣಿಯ ಮನದೊಳು ಗಲು ಗಲು ಎನ್ನುತ್ತಾ ತರುಣಿಯ ಮನದೊಳು ಗಲು ಗಲು ಎನ್ನು ತರುಣಿಯ ಮನದೊಳು ಗಲು ಗಲು ಎನ್ನುತ್ತಾ ತರುಣಿಯ ಮನದೊಳು ಗಲು ಗಲು ಎನ್ನುತ್ತಾ ನಲವೇರಿ ಬಾ ನಲಿದಾಡುವ ಇನಿಯನ ಮನದೊಳು ಗಲು ಗಲು ಎನ್ನುತ್ತಾ ಇನಿಯನ ಮನದೊಳು ಗಲು
ಗೆಲು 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 ತೆಳೆಯುತ್ತೆ ಭುವನ ಬಗಲು ಗಲು ಎನ್ನುತ್ತ ಕಳೆಯುತ್ತೆ ಭುವನ ಬಗಲು ಗಲು ಎನ್ನುತ್ತ ಕಳೆಯುತ್ತೆ ಭುವನ ಬಗಲು ಗಲು ಎನ್ನುತ್ತ ನನ್ನ ಬೇರಿ ಬಾ ನಲ್ಲಿ ತಾಡು ಬಾ ಇಲ್ಲಿಗೆನ ಮನೆದು ಇಲ್ಲಿಗೆನ ಮನದು ಗೆಲು ಎನ್ನುತ್ತ ನನ್ನ ಬೇರಿ ಬಾ. ಮರೆಯಲ್ಲಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮ ಅದೇಕೆ ಜ್ಯೋತಿ ರೂಪವಾಗಿ ಕಾಣುತ್ತಿರುವೆ? ಶಕ್ತಿ, ನಿನ್ನ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪ. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಣಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಹದಿನಾಗಬೇಕೆಂಬುದೊಂದು ಕನಸು. ಆಹಾ, ನೆನೆಸು, ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು, ಜನ್ಮ ಶೃಂಗಾರದಲ್ಲಿ ಮರುಳೆ ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಿ ತಿರುಗಲೇಕೆಂದು ಬಾತುರುಣಿ ಮರುಳಿ ಮರುಗಲೇಕೆನ್ನ ನಿಂತಿರುಪ ಶೃಂಗಾರ ಹರಣಿ. ಆಕಾರದ ಆಕಾರದಾಕಾರ ಓಂಕಾರನೇ ಮಾಯಾ ಮೋಹ ರೂಪನೇ. ಆಕಾರದಾಕಾರ ಓಂಕಾರನೇ ಮಾಯಾ ಮೋಹ ರೂಪನೇ. ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ. ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ. ಮುಗುಳು ನಗೆಯ ರಾಜ ರಾಜೇಶ್ವರ. ಮುಗುಳು ನಗೆಯ ರಾಜ ರಾಜೇಶ್ವರ. ಆಕಾರದಾಕಾರ ಓಂಕಾರನೇ ಮಾಯಾ ಮೋಹ ರೂಪನೇ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ ಮಾಯಾ ಮೋಹ ರೂಪಿಣಿ. ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನ್ನಡ ಸುಂದರಿ. ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನ್ನಡ ಸುಂದರಿ. ಪ್ರಣಯ ಗೀತೆ ರಾಜರ ಜೇಸರಿ. ಪ್ರಣಯ ಗೀತೆ ರಾಜರ ಜೇಸರಿ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ. ಚಲುವು ಜಗವು ನಲಿವು ಒಲವು ಚಲುವು ನಸನಗೆ. ಚಲುವು ಜಗವು ನಲಿವು ಒಲವು ಚಲುವು ನಸನಗೆ. ಬಯಲ ಜ್ಯೋತಿ ನಯನ ಕಾರಣೆ. ಬಯಲ ಜ್ಯೋತಿ ನಯನ ಕಾಂತಿ ಕಾರಣೆ. ಆಕಾರದಾಕಾರ ಓಂಕಾರನೇ ಮಾಯಾ ಮೋಹ ರೂಪನೇ. ಒಲವ ಜಗವು ಚೆಲುವು ಬಲ್ಲವು ನಸುವ ನಸುನಗೆ. ಒಲವ ಜಗವು ನಗುವ ಬಲ್ಲವು ನಸುವ ನಸುನಗೆ. ಬಯಲ ಜ್ಯೋತಿ ನಯನ ಕಾಂತಿ ಕಾರಣಿ. ಬಯಲ ಜ್ಯೋತಿ ನಯನ ಕಾಂತಿ ಕಾರಣಿ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ.
ಶಿವಶಕ್ತಿಯರ ಸರಸ ಸಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದಲ್ಲಿ ಹೆಚ್ಚು ಕುಂದಿನ ಘನತೆಯನ್ನು ಸರಿಪಡಿಸಿಕೊಳ್ಳುವ ಆ ಬ್ರಹ್ಮರುಗಳು ಯಾರು ಪರಮಾತ್ಮ? ಅವರುಗಳೇ ನನ್ನ ಮಾನಸ ಬ್ರಹ್ಮರಿಂದ ಕುಲವೆತ್ತಿ ರೂಪಕಾರವಾದ ನವಬ್ರಹ್ಮ ಋಷಿಗಳು. ಅವರಿಂದು ನನ್ನ ಪಂಚಾಕ್ಷರ ಪಂಚಭೂತಗಳ ಮಿಲದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರಲ್ಲಿ ಕಂಗಾಣದಿರ್ಪರಿ ಬ್ರಹ್ಮಾಂಡದಲ್ಲಿ ಹತ್ತ ನೋಡುವ ಆದಿಶಕ್ತಿ ನನ್ನ ತಪೋಗುಣಗಳ ಆಕಾರ 3-9 ರಾಜಿಸುತ್ತಿರುವರ ನವಬ್ರಹ್ಮ ಋಷಿಗಳು. ಆಹಾ, ಸರಸ ಸಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ನೋಡಿದ್ದೇನೆ ಸ್ವಾಮಿ. ಆ ಋಷಿಗಳ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು? ಆ ನವಬ್ರಹ್ಮರುಗಳಾರು? ನನಗೆ ತಿಳಿಯಲಿವೆಯಾ? ಅವರುಗಳೇ ನನ್ನ ಮಾನಸ ಬ್ರಹ್ಮರಿಂದ ಕುಲವೆತ್ತಿ ರೂಪಕಾರವಾದ ನವಬ್ರಹ್ಮ ಋಷಿಗಳು. ಅವರಿಂದು ನನ್ನ ಪಂಚಾಕ್ಷರ ಪಂಚಭೂತಗಳಿಂದ ಸೃಷ್ಟಿಗೆ ಸಹಾಯಕರಾಗುವುದು. ಆ ಪಕ್ಕದಲ್ಲಿ ರತ್ನಾಭರಣವನ್ನುಟ್ಟು ರತ್ನಪೀಠದ ಮೇಲೆ ಕುಂಕುಮದ ಕಾಂತಿಯನ್ನು ಅಲ್ಲಗಳೆಯುತ್ತ ರಾರಾಜಿಸಿನಲಿವ ಆ ಬ್ರಹ್ಮರುಗಳಾರು? ಆ ಬ್ರಹ್ಮರುಗಳೇ ನನ್ನ ಪವಿತ್ರ ತಾಮಸದ ರೂಪೈತದ ನನ್ನ ಪವಿತ್ರ ತಾಮಸಗಳ ರೂಪೈತದ್ದು ಗಾರ್ಗೆ ಹತ್ತ ನೋಡು ಆದಿಶಕ್ತಿ ನನ್ನ ಪವಿತ್ರ ತಾಮಸ ತಪೋಗುಣಗಳ ಆಕಾರ 3-9 ರಾಜಿಸುತ್ತಿರುವರ ನವಬ್ರಹ್ಮ ಋಷಿಗಳು. ಪಟ್ಟೆ ಮಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದರಿ ಪ್ರಕಾಶವನ್ನು ಬೆಳಗುತ್ತಿರುವ ಆ ಬ್ರಹ್ಮರುಗಳಾರು ಪರಮಾತ್ಮ? ಹೇಳುವೆನು. ಆ ಕುಂಭದ ಪೀಠದ ಮೇಲೆ ನೀಲಾಂಬರವುಂಟು ನಂದನ ವನದ ನೀಲಿಯಷ್ಟೇ ಮೈಬಣ್ಣನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಬ್ರಹ್ಮಯುಗಳೇ ಹಸ್ತ್ರಿ ನಾರದ ವಸಿಷ್ಠರುಗಳು. ಸ್ವಾಮಿ, ಅವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅವರಾರು? ಅವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಯಾವ ಇದನ್ನು ನಿರ್ಮಿಸಿರುವೆ ದೇವ? ಅವರು ನಿನ್ನ ಮುಂದಿನ ಛಾಯಾಶಕ್ತಿಗಳು. ಇಲ್ಲಿ ಚಲಿವೆಣ್ಣೆ ಪೆಡನಿಂ ಚೆಲಿಪೆಣ್ಣೆ ಚಲಿ ಕೇಸ ಮುಡಿಕಾದೆ ಮುದ್ರಿಕೆ ಮಡುವಲಿಯ ಮಂದಾರವಲಿಯ ಸೊಬಗೆತ್ತ ಪೆಣ್ಣಂ ಪೆಡನಿಂ ಆದಿಶಕ್ತಿ. ಆ ಚೆಲುವಿಗೆ ನಿಮಗೆ ತಾ ಶಿವನೆಸರಿಗೆ ಚೆಂದಿದ್ದ ಚೆಂದಿಲ್ಲ ಪರಪೆಣ್ಣಂ. ಚಂದ ಚಂದದ ಪೆಣ್ಣಂ ನೋಡೆ ಹಂದ ಹಂದದ ಕಲೆ ಕುಟ್ಟುಕಂ. ಶಿವಕಲೆಗೆ ಶಿರವಾಗಿ ಶಶಿರೇಖೆ ಮೂಡುವಳು ಮೃಡನೋಡು ನಿನ್ನ ಮಡದಿಯಂ. ಮಾಯೆ ಮಾಯೆ ಶಿವಶಕ್ತಿಯರಿಗೆ ನಮಸ್ಕರಿಸುವೆ. ನಿಮಗೆ ಮಂಗಳವಾಗಲಿ. ಮಾಯಾ, ನೀನೀಗಲೇ ಜಗತ್ತಿನ ಶಿವ ಸೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ದೇವಿ, ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನು ಆತನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ದಕ್ಷನು ಅದರಲ್ಲೇನಾದರೂ ಜಯಿಸಿ ನಾನಾದರೆ ಆತನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅಲ್ಲದೆ ನಾನೀಗಲೇ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕಳಸ ಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ಆಗಬಹುದು ಪರಮೇಶ್ವರ. ತಮ್ಮ ಇಷ್ಟದಂತೆ ನಾನು ಅಲ್ಲಿಗೆ ಹೋಗಿ ಮಾಯೆಯಾಗಿಯೇ ಬೀರುವೆ. ನೋಡಿದೆಯಾ ದೇವಿ ನನ್ನ ಇಚ್ಛಾ ಮಾತ್ರದ ಹುಟ್ಟಿದ ಜಗತ್ತನ್ನು? ನೋಡಿದೆನು. ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾ ಭವನವಾಯಿತು. ಆ ಭವನದಲ್ಲಿ ಓಲಾಡು. ಆಡುವೆನು, ಶಿವನಲ್ಲಿ ಕೂಡಿ ನಲಿದಾಡುವೆನು. ವೇದಾಗಮನ ಚೆನ್ನೆ ಶಿವ ಸಂಪೂರ್ಣೆ ಪ್ರಾಣೇಶ್ವರಿ ದೇವಿ ಅನ್ನಪೂರ್ಣೆ. ದೇವಿ ಸ್ವಾಮಿ, ಅನ್ನಪೂರ್ಣೆ. ಓಂಕಾರಿಣಿ ಭದ್ರಸಾಯಿನಿ ಓಂಕಾರಿಣಿ ಭದ್ರಸಾಯಿನಿ ಮಮ ಪ್ರೇಮ ವಸಿನಿ ಆನಂದಕಾರಿಣಿ. ಮಮ ಪ್ರೇಮ ವಸಿನಿ ಆನಂದಕಾರಿಣಿ ಓಂಕಾರಿಣಿ ಭದ್ರಸಾಯಿನಿ.
ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನು ನುಡಿಯಲಿ ನಲಿದಾಡೆ ಶಿವನಾರೆ. ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನು ನುಡಿಯಲಿ ನಲಿದಾಡು ಶಿವನಾರಿ. ಬಾರೆ ಮೈದಾರಿ ಪರಮೇಶ್ವರಿ ಬಾರೆ ಮೈದಾರಿ ಪರಮೇಶ್ವರಿ. ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ ಬಲು ಪ್ರೇಮದಿಂದ ನಿನ್ನದವಾಗಿ ನನ್ನ ದೇಹದಲ್ಲಿ. ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ ಬಲು ಪ್ರೇಮದಿಂದ ನಿನ್ನದವಾಗಿ ನನ್ನ ದೇಹದಲ್ಲಿ. ಓಂಕಾರಿಣಿ ಭದ್ರಾಕ್ಷಾಯಿಣಿ ಮಮ ಪ್ರೇಮ ವಸಿನಿ ಆನಂದಕಾರಿಣಿ. ಮಮ ಪ್ರೇಮ ವಸಿನಿ ಆನಂದಕಾರಿಣಿ. ಓಂಕಾರಿಣಿ ಭದ್ರಾಕ್ಷಾಯಿಣಿ. ಬಹುಜನ್ಮಗಳ ಪೂಜಾ ಫಲವು ನೀ ನಿಮ್ಮ ಸೇವೆಗೆ ನಾನೆಂದು ದಾಸಿಯೋ. ಬಹುಜನ್ಮಗಳ ಪೂಜಾ ಫಲವು ಈ ನಿಮ್ಮ ಸೇವೆಗೆ ನಾನೆಂದು ದಾಸಿಯೋ. ಆಸೆ ಈಡೇರಿದೀಗ. ಮನದ ಮಹದಾಸೆ ಕೈಗೂಡಿದೀಗ. ಕಣ್ಣಲ್ಲೂ ನೀನೆ ಮನದಲ್ಲೂ ನೀನೆ ಎಲ್ಲೆಲ್ಲೂ ನಿನ್ನೆ ನಿನ್ನೆ. ಅನುರಾಗ ನಿಮ್ಮ ಈ ಸೇವೆಗೈದ ಈ ನೀನು ಎನಗೆ ರಮಣ. ಕಣ್ಣಲ್ಲೂ ನೀನೆ ಮನದಲ್ಲೂ ನೀನೆ ಎಲ್ಲೆಲ್ಲೂ ನಿನ್ನ ಪ್ರಿಯೆಯೇ. ಅನುಗಾಲ ನಿಮ್ಮ ಈ ಸೇವೆ ಭಾಗ್ಯ ನೀನು ಎನಗೆ ರಮಣ. ಮಂಗಾರನೇನಿ ದಾಕ್ಷಾಯಿಣಿ ಮಮ ಪ್ರೇಮ ವರ್ಷಿಣಿ ಆನಂದದಾಯಕ. ಮಮ ಪ್ರೇಮ ದೇವನೇ ಆನಂದದಾಯ. ಓಂಕಾರನೇ ಮಾ ಪ್ರೇಮೇಶನೇ. ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ಜಯ ಶಿವ ಶಂಕರ ಜಯ ಪರಮೇಶ್ವರ. ಜಯ ಶಿವ ಶಂಕರ ಜಯ ಪರಮೇಶ್ವರ. ಜಯ ಸಕಲೋದ್ಧಾರ. ಜಯ ಸಕಲೋದ್ಧಾರ. ಜಯ ಜಯ ಕೈಲಾಸ
ನಿಜ ಮನದ ನಿವಾಸ. ನಿನ್ನನ್ನೇ ನಂಬಿದೆ, ನಿನ್ನನ್ನೇ ಭಜಿಸಿದೆ, ನಿನ್ನನ್ನೇ ನಂಬಿದೆ, ನಿನ್ನನ್ನೇ ಭಜಿಸಿದೆ, ಸಂತಾನ ಭಾಗ್ಯಕ್ಕೆ ನಾಂಬಲಿಸಿದೆ. ಸಂತಾನ ಭಾಗ್ಯಕ್ಕೆ ನಾಂಬಲಿಸಿದೆ. ಭಕ್ತರ ಬಂದೋ ಕರುಣಾ ಸಿಂಧು, ಭಕ್ತರ ಬಂದೋ ಕರುಣಾ ಸಿಂಧು, ದಯ ಮಾಡಿ ವರ ನೀಡು ನೀ ಬೇಗ ಬಂದು. ದಯ ಮಾಡಿ ವರ ನೀಡು ನೀ ಬೇಗ ಬಂದು. ಜಯ ಜಯ ಕೈಲಾಸ ವಾಸ, ಜಯ ನಿಜ ಮನದ ನಿವಾಸ. ಕರುಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ಎನ್ನ ದೇವ. ಕರುಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ಎನ್ನ ದೇವ. ಬೇಡಿಕೊಂಬೆ ಪರ ಶಿವನೇ ನಿನ್ನ ಪೂರೈಸು ಬಯಕೆಯನ್ನ. ಬೇಡಿಕೊಂಬೆ ಪರ ಶಿವನೇ ನಿನ್ನ ಪೂರೈಸು ಬಯಕೆಯನ್ನ. ಭಕ್ತ ವತ್ಸಲನ ಎನ್ನ ಪ್ರಾರ್ಥನೆ ಕೇಳದೇನೆ ಸ್ವಾಮಿ. ಭಕ್ತ ವತ್ಸಲನ ಎನ್ನ ಪ್ರಾರ್ಥನೆ ಕೇಳದೇನೆ ಸ್ವಾಮಿ. ಮೊರೆಯ ಆಲಿಸು ಕರುಣೆ ತೋರಿಸು ಕಾಯ ಭಕ್ತ ಪ್ರೇಮಿ. ಮೊರೆಯ ಆಲಿಸು ಕರುಣೆ ತೋರಿಸು ಕಾಯ ಭಕ್ತ ಪ್ರೇಮಿ. ಜಯ ಜಯ ಕೈಲಾಸ ವಾಸ, ಜಯ ನಿಜ ಮನದ ನಿವಾಸ. ಮನಸೋತೆನೋ ನಲ್ಲ ನಿನಗೆ ಬಿಡು ಮೌನ ಜಾಣ ಬಯಸಿರುವೆ. ಬಿಡು ಮೌನ ಜಾಣ ಬಯಸಿರುವೆ. ಮನಸೋತೆನೋ ನಲ್ಲ ನಿನಗೆ ಬಿಡು ಮೌನ ಜಾಣ ಬಯಸಿರುವೆ. ಬಿಡು ಮೌನ ಜಾಣ ಬಯಸಿರುವೆ. ಮನಸೋತೆನೋ ನಲ್ಲ
ಹೇ ದಯಾಮಯನಾದ ಶಂಕರನೇ, ಮಳೆ, ಬಿಸಿಲು, ಗಾಳಿ ಇವುಗಳ ತಾಪವನ್ನು ಸಹಿಸಿಕೊಂಡು ನೀನೋರ್ವನೇ ನನ್ನ ಏಕ ಮಾತ್ರ ದೈವನೆಂದು ನಿನ್ನನ್ನು ಭಜಿಸಿರುವೆನು. ಹೇ ನಿರಂಜನ ಮೂರ್ತಿಯೇ, ನನಗೊಂದು ಇಷ್ಟ ಕಾಮ್ಯಾರ್ಥ ಸಿರಿಯನ್ನು ಕರುಣಿಸಬೇಕೆಂದು ಹಿಂದಿನ ದಿವಸ ನನ್ನ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮ ಪತ್ನಿ ಆದ ವೇದಾವತಿಯು ತನಗಾಗುವ ಸಂತಾನ ಭಾಗ್ಯವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರುವಳು. ಬಾ ಎನ್ನ ದೇವ, ಬರಲಾರೆ ಎಂದು ಕೈಲಾಸವಾದಿಯಲ್ಲಿ ನಿಲ್ಲಬೇಡ ಸ್ವಾಮಿ, ಬಂದೆನ್ನ ಮನದ ಆಶೆಯನ್ನು ಪರಿಹರಿಸಬೇಕೆಂದು ಬೇಡಿಕೊಳ್ಳುವೆನು ದೇವ, ಬೇಡಿಕೊಳ್ಳುವೆನು. ಬಾಯನ್ನ ಮಹಾದೇವ, ಬಾಯನ್ನ ಮಮದೇವ, ಭಕ್ತನನ್ನು ಉದ್ಧರಿಸಿ ಬಾ ಸ್ವಾಮಿ, ಭಕ್ತನನ್ನು ಉದ್ಧರಿಸಿ ಬಾ. ಬಾಯನ್ನ ಮಹಾದೇವ, ಬಾಯನ್ನ ಮಮದೇವ, ಭಕ್ತನನ್ನು ಉದ್ಧರಿಸಿ ಬಾ ಸ್ವಾಮಿ, ಭಕ್ತನನ್ನು ಉದ್ಧರಿಸಿ ಬಾ. ದಕ್ಷನ ಕರ ಪಿಡಿದು ದಕ್ಷನಿಗೆ ವರವಿತ್ತು, ದಕ್ಷನ ಕರ ಪಿಡಿದು ದಕ್ಷನಿಗೆ ವರವಿತ್ತು, ರಕ್ಷಿಸಲು ಬಾರಯ್ಯ ಶಿವಶಂಕರ, ರಕ್ಷಿಸಲು ಬಾರಯ್ಯ ಶಿವಶಂಕರ. ಗಂಗಾಧರ ಗೌರಿವರ, ಗಂಗಾಧರ ಗೌರಿವರ, ಬಂದೆನ್ನ ಕಾಪಾಡು ಶಿವಶಂಕರ, ಬಂದೆನ್ನ ಕಾಪಾಡು ಶಿವಶಂಕರ. ಬಾಯನ್ನ ಮಹಾದೇವ, ಬಾಯನ್ನ ಮಮದೇವ, ಭಕ್ತನನ್ನು ಉದ್ಧರಿಸಿ ಬಾ ಸ್ವಾಮಿ, ಭಕ್ತನನ್ನು ಉದ್ಧರಿಸಿ ಬಾ. ಬಿಸಿಲು ಮಳೆ ಲೆಕ್ಕಿಸದೆ ಬಿರುಗಾಳಿ ಗಂಜದೆ, ಬಿಸಿಲು ಮಳೆ ಲೆಕ್ಕಿಸದೆ ಬಿರುಗಾಳಿ ಗಂಜದೆ, ನಿನ್ನನ್ನೇ ಜ್ಞಾನಿಸುತ್ತ ನಾ ಕುಳಿತೆ ದೇವ, ನಿನ್ನನ್ನೇ ಜ್ಞಾನಿಸುತ್ತ ನಾ ಕುಳಿತೆ ದೇವ. ಬರಸಿಡಿಲು ಬಡಿಯಲೆ, ಆಗೋಡ ಹುಡುಗಲೆ, ಬರಸಿಡಿಲು ಬಡಿಯಲಿ, ಆಗೋಡ ಹುಡುಗಲೆ, ಜಗವೇ ಅಲ್ಲೋಲ ಕಲ್ಲೋಲವಾಗಲೇ, ಜಗವೇ ಅಲ್ಲೋಲ ಕಲ್ಲೋಲವಾಗಲೇ. ಜಗದೀಶ ನಿನ್ನ ಪಾದ ಬಿಡಲಾರೆನೋ, ಜಗದೀಶ ನಿನ್ನ ಪಾದ ಬಿಡಲಾರೆನೋ, ಜಗದೀಶ ನಿನ್ನ ಪಾದ ಬಿಡಲಾರೆನೋ. ಶಂಕರ ಶಿವಶಂಕರ ಭಯಂಕರ, ಶಂಕರ ಶಿವಶಂಕರ ಭಯಂಕರ, ಶಂಕರ ಶಿವಶಂಕರ ಭಯಂಕರ, ಶಂಕರ. ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ. ಬಂದೆಯ ಭೂತೇಶ್ವರ, ಬಂದೆಯ, ಬಂದೆಯ ಪರಮೇಶ್ವರ. ಇದೋ ಇದೋ ನನ್ನ ಅನಂತ ನಮಸ್ಕಾರಗಳು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕು ದೇವ, ಸಂತಾನ ಭಾಗ್ಯವನ್ನು ಕರುಣಿಸಬೇಕು. ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಹಲವು ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ
ಕರ್ಮದ ಋಣಾನು ಬಂದ. ಎಲ್ಲಿಂದ ಬಂತು ಸ್ವಾಮಿ ನಿಮ್ಮನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನು ಬಂದ. ಮನಸಾರ ಭಜಿಸಿದನು ಮಕ್ಕಳಿಗಾಗಿ ಮಹೇಶ್ವರ ನಿನ್ನನ್ನು. ನೀ ಕೊಡದ ವಸ್ತು ಇಲ್ಲ ಈ ಬ್ರಹ್ಮಾಂಡದಲ್ಲಿ, ನೀ ನೆರೆಯದ ವಸ್ತು ಇಲ್ಲ ಈ ಜಗತ್ತಿನಲ್ಲಿ. ಈ ನಿಜ ಭಕ್ತನನ್ನು ನಿರಾಕರಿಸಿದೆ. ದಯಮಾಡಿ ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ದೇವ, ಸಂತಾನ ಭಾಗ್ಯವನ್ನು ಕರುಣಿಸು. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಯಾವ ಸಂತಾನವನ್ನು ಬಯಸುವೆ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣು ಮಕ್ಕಳನ್ನು ದಾನ ಮಾಡಿ ಪುಣ್ಯ ಗಳಿಸಿದರೆ ಆ ಕನ್ಯಾ ದಾನದಿಂದ ಕೋಟಿ ಯಜ್ಞ ಫಲ ದೊರೆತಂತೆ. ಅವರು ನನ್ನ ಸುಪುತ್ರರಾದರೆ ಅವರ ಇರಹ ಪರಹಗಳನ್ನು ಸರಿಗೊಳಿಸುವ ಸೂತ್ರಧಾರಕನಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಹಾದಿಯನ್ನು ಕಲ್ಪಿಸುವನು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಗಳಲ್ಲಿ ಗಂಡು ಮಕ್ಕಳಿಗಿಂತಲೂ ಅಪಾರವಾದದ್ದು. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ಸಾವಿರಾರು ಪುತ್ರಿಯರನ್ನು ಖಂಡಿಸಬೇಕೆಂದು ಬೇಡಿಕೊಳ್ಳುವೆನು ದೇವ, ಬೇಡಿಕೊಳ್ಳುವೆನು. ನಿನ್ನ ವಿವೇಕಕ್ಕೆ ಮೆಚ್ಚಿದೆನು ದಕ್ಷ ಬ್ರಹ್ಮ. ಯಾವ ಸುರ ಗಂಧರ್ವ ಸುರ ಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಅಮರವಾದ ಪತಿಯನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅದೋ ಹತ್ತ ನೋಡು ದಕ್ಷ ಬ್ರಹ್ಮ, ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಸುಂದರವಾಗಿ ಬರುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರನ್ನು ನಿನ್ನ ದಕ್ಷಾಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡು. ಆ ನಂತರ ನಿನ್ನ ಧರ್ಮಪತ್ನಿಯಾದ ವೇದಾವತಿಯೊಡನೆ ಸುಖವಾಗಿ ಬಾಳು. ಶಿವೋಹೋ ಶಿವೋಹೋ. ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲ್ಲೆಣಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಶಿವನೇ. ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲ್ಲೆಣಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಶಿವನೇ. ಮಹಾದೇವ ಮಹಾದೇವ ಲಲಿತಾಮಯ ಕೈಲಾಸವಾಸ ಲಲಿತ ಕಲಾಮಯ ಕೈಲಾಸವಾಸ ಕಾಯೋ ಶಂಕರ ಶ್ರೀ ವಿರೂಪಾಕ್ಷ. ಕಾಯೋ ಶಂಕರ ಶ್ರೀ ವಿರೂಪಾಕ್ಷ. ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲ್ಲೆಣಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಶಿವನೇ. ಮಹಾದೇವ ಮಹಾದೇವ ಪ್ರಣವ ಸ್ವರೂಪನೇ ಓಂಕಾರನಾದ ಪ್ರಣವ ಸ್ವರೂಪನೇ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ಪ್ರಣವ ಸ್ವರೂಪನೇ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ನಾಗರಾಜ ಪ್ರಿಯ ಮೋಡಿಯ ನಾದ. ಮಹಾದೇವ ಶಂಭೋ ಮಹಾದೇವ. ನಾಗರಾಜ ಪ್ರಿಯ ಮೋಡಿಯ ನಾದ ಬೇಡಿದವರ ಕೊಡುವ ದಯಾಳುವ ಬೇಡಿದವರ ಕೊಡುವ ದಯಾಳುವ ನಾಟ್ಯ ಕಲಾ ಚತುರನೇ
ಶಿವನೇ ತಾಂಡವರು ಚೆದಿ ಜಗವ ತಲೆಣಿಸುವ ನಾಟ್ಯಕಲಾ ಚತುರನೇ ಶಿವನೇ ಶಿವನೇ ಪಾದದೊಳಗೆ ಜಯನಾದವ ಗೈಯುತ್ತಿರೆ ಪಾದದೊಳಗೆ ಜಯನಾದವ ಗೈಯುತ್ತಿರೆ ನಾಗಾಭರಣನು ಕಂಠದಿ ನಲಿದಿರೆ ಜಯನಾದವ ಗೈಯುತ್ತಿರೆ ನಾಗಾಭರಣನು ಕಂಠದಿ ನಲಿದಿರೆ ಡಮರುಗನಾದಕ್ಕೆ ದಿಮಿ ದಿಮಿರೆನ್ನುತ್ತ ಮಹಾದೇವ ಶಂಭೋ ಮಹಾದೇವ ಡಮರುಗನಾದಕ್ಕೆ ದಿಮಿ ದಿಮಿರೆನ್ನುತ್ತ ಕುಣಿವ ಮಹಾದೇವ ನಾಟ್ಯವನಾಡುತ್ತ ಕುಣಿವ ಮಹಾದೇವ ನಾಟ್ಯವನಾಡುತ್ತ ನಾಟ್ಯಕಲಾ ಚತುರನೇ ಶಿವನೇ ತಾಂಡವರು ತೆದಿ ಜಗವ ತಲೆಣಿಸುವ ನಾಟ್ಯಕಲಾ ಚತುರನೇ ಶಿವನೇ ಶಿವನೇ ಮಹಾದೇವ ಮಹಾದೇವ ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನವಾದ ಪರಮೇಶ್ವರನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷಲೋಕದಲ್ಲಿ ಹಣಿ ಮಾಡುತ್ತಿರುವನು. ಸಕಲ ಸುರಗಂಧರ್ವರಿಗೂ ತನ್ನ ಪುತ್ರಿಯರನ್ನು ಕೊಟ್ಟು ವಿವಾಹ ಮಾಡಬೇಕೆಂದು ನಿರ್ಮಿಸಿರುವ ಕಲ್ಯಾಣ ಮಂಟಪವು ಆಹಾ ಓಹೋ ಕೋಟಿ ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು. ಇರಲಿ, ನಾನೀಗಲೇ ವೈಕುಂಠಕ್ಕೆ ತೆರಳಿ ಈ ವಿಚಾರವನ್ನು ಲಕ್ಷ್ಮೀನಾರಾಯಣನಿಗೆ ತಿಳಿಸಿ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಮಹಾದೇವ ಶಂಭೋ ಮಹಾದೇವ. ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ ಶೂಲಿಕ ಪದ್ಮ ತ್ರಿನೇತ್ರ ತ್ರಿಯಂಬಕ ಜಯ ಮೃತ್ಯುಂಜಯನೇ ಜಯ ಮೃತ್ಯುಂಜಯನೇ ಭಕುತಿಗೆ ಬೇಗನೆ ಒಲಿಯುವ ದೇವನೇ ಜಯ ತ್ರಿಪುರಾಂತಕನೇ ಭಕುತಿಗೆ ಬೇಗನೆ ಒಲಿಯುವ ದೇವನೇ ಜಯ ತ್ರಿಪುರಾಂತಕನೇ ಬೇಡಿದ ವರಗಳ ಹಾಕ್ಷಣ ನೀಡುವ ಸಾಂಬ ಸದಾ ಶಿವನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಮಹಾದೇವ ಶಂಭೋ ಮಹಾದೇವ. ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ
ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ. ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ. ಲೋಕವ ರಕ್ಷಿಸ ವಿಷವನ್ನೇ ಕುಡಿದ ಕರುಣಾ ಸಾಗರನೇ. ನಂಜುಂಡೇಶ್ವರನೇ ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರನೇ. ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ. ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ. ಜಯ ಜಯ ಶಂಕರನೇ ಜಯ ಜಯ ಶಂಕರನೇ ಹರನೇ ಶಿವನೇ. ಸ್ವಾಮಿಯ ನೆನೆದು ಹಾಡುವೆನಾ, ಸ್ವಾಮಿಯ ನೆನೆದು ಹಾಡುವೆನಾ. ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ. ರಾಯರ ರಾಯ ಈ ಮಹಾರಾಯ, ರಾಯರ ರಾಯ ಈ ಮಹಾರಾಯ ಹಾಡಿದ ನೋಡಿರೆ ಅದ್ಭುತ ಲೀಲೆಯ. ಆಡಿದ ನೋಡಿರೆ ಅದ್ಭುತ ಲೀಲೆಯ, ಸ್ವಾಮಿಯ ನೆನೆದು ಹಾಡುವಿನಾ. ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವಿನಾ. ಪ್ರಾಣೇಶ್ವರಿ, ಲಕ್ಷ್ಮಿ ಓಹೋ ಮನಮೋಹಿನಿ ನಾ ಪ್ರಿಯಗಾಮಿನಿ. ಬಾನಲ್ಲಿ ಬೇಗ ಒಂದು ನನಗಾಗಿ ದಯವಿಟ್ಟು ಪೊಲೀಸ್ ಮನಮೋಹಿನಿ ನಾ ಪ್ರಿಯಗಾಮಿನಿ. ಬಾನಲ್ಲಿ ಬೇಗ ಒಂದು ನನಗಾಗಿ ಎಲ್ಲವನಮ್ಮಯ ಪ್ರೀತಿಯ ಸಲುವಾಗಿ. ಆ
ರಮಣಿಯಾಗಿರುವ ನಿನ್ನ ವೈಭವವನ್ನು ಎಷ್ಟೊಂದು ಹೇಳಲಿ. ಈ ನಿನ್ನ ನಗುವು, ಈ ನಿನ್ನ ಚೆಲುವು ನನಗೆ ಆನಂದವನ್ನು ಉಂಟು ಮಾಡಿದೆ ದೇವಿ. ಆಹಾ. ಪ್ರಾಣೇಶ್ವರ, ಬಾಸ ಕೋಗಿಲ ಗಾನ ಮನ ತುಂಬಿ ನಿಂತಿದೆ ತಾನ. ಬಾಸ ಕೋಗಿಲ ಗಾನ ಮನ ತುಂಬಿ ನಿಂತಿದೆ ತಾನ. ಲಕ್ಷ್ಮಿ ಪ್ರಿಯಾ, ಅದ ಕಂಡು ನಲಿಯುತ್ತಿದೆ ನಯನ, ಅದ ಕಂಡು ನಲಿಯುತ್ತಿದೆ ನಯನ. ಅದು ಬಾಸ ಕೋಗಿಲ ಗಾನ. ನಮ್ಮ ನೋಡಲ್ಲಿ ಮೂಡಲ ಚೆಲುವೋ ನಮಗಾಗಿ ಕಾದಿದೆ ಮುದರೆ. ನೋಡಲ್ಲಿ ಮೂಡಲ ಚೆಲುವೋ ನಮಗಾಗಿ ಕಾದಿದೆ ಮುದರೆ. ಆಡೆ ಪಾಡೆ ನಲಿಯುವೆ ಬಾ. ಬಾಸ ಕೋಗಿಲ ಗಾನ ಪ್ರಿಯಾ, ಅದ ಕಂಡು ನಲಿಯುತ್ತಿದೆ ನಯನ, ಅದ ಕಂಡು ನಲಿಯುತ್ತಿದೆ ನಯನ. ಮಧುಮಾಸ ಕೋಗಿಲ ಗಾನ. ನಮ್ಮ ಬಾಳಲಿ ಚಂದ್ರನ ಚೆಲುವೋ ಬೆಳದಿಂಗಳಾಗಿದೆ ನೋಡು. ಲಕ್ಷ್ಮಿ ನಮ್ಮ ಬಾಳಲಿ ಚಂದ್ರನ ಚೆಲುವೋ ಬೆಳದಿಂಗಳಾಗಿದೆ ನೋಡು. ಆಡೆ ಬಾಡೆ ನಲಿಯುವೆ ಬಾ. ಬಾಸ ಕೋಗಿಲ ಗಾನ ಅದ ಕಂಡು ನಲಿಯುತ್ತಿದೆ ನಯನ, ಅದ ಕಂಡು ನಲಿಯುತ್ತಿದೆ ನಯನ. ಮಧುಮಾಸ ಕೋಗಿಲ ಗಾನ. ದೇವಿ, ದೇವ, ಚಂಚಲವಾಗುತ್ತೆ, ಸ್ವಲ್ಪ ಕಾಲ ಪಗಡೆ ಆಟವನ್ನು ಆಡೋಣವೇ? ಹಾಗೆ ಆಗಲಿ ಸ್ವಾಮಿ. ಲಕ್ಷ್ಮಿ, ದೇವ, ನನ್ನ ಕಾಯಿ ಹಣ್ಣಾಯಿತು, ಆಹಾ. ನೀನು ಸೋತಂತಾಯ್ತು. ಲಕ್ಷ್ಮಿ, ಪ್ರಾಣೇಶ್ವರ, ನಿಮಗೆ ಸೋಲದ ತರುಣಿಯರು ಯಾರಿರುವರು? ನೀವು ನನ್ನ ಸೌಂದರ್ಯಕ್ಕೆ ಸೋತಿದ್ದುದಲ್ಲವೇ? ನಾನು ಈಗ ಆಟದಲ್ಲಿ ಸೋತಿದ್ದು. ನಾನೇ ಗೆದ್ದೀವಿ ನಿಮ್ಮ ಲಕ್ಷ್ಮಿ. ಆಹಾ. ಶ್ರೀಹರಿ ಶ್ರೀಹರಿ ನಾರಾಯಣ ನಾರಾಯಣ. ಲಕ್ಷ್ಮಿ, ದೇವ, ಏನೋ ಒಂದು ನಾದವು ಕೇಳಿ ಬರುತ್ತಿರುವುದಲ್ಲ? ಆಹಾ, ಇನ್ನಾರು ಮಹರ್ಷಿಗಳಾದ ನಾರದ ಮುನಿಗಳಿರಬಹುದಲ್ಲವೇ ಸ್ವಾಮಿ? ಬರಲಿ, ಬಹಳ ಸಂತೋಷ. ಆಹಾ. ಹರಿಯುವ ನದಿಯು ಹರುಷದಲ್ಲಿ ತನ್ನ ಸ್ತುತಿಯನ್ನು ಸೇರಿಸಿ ಹಾಡುತ್ತಿದೆ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ದನಿಯನ್ನು ಕೂಡಿಸಿ ಹಾಡುತ್ತಿದೆ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ದನಿಯನ್ನು ಕೂಡಿಸಿ ಹಾಡುತ್ತಿದೆ. ಪ್ರಕೃತಿಯಲ್ಲಿ ನೊಡಲೊಂದಾಗಿ ಆ
ಕರೆದರೆ ಬಾಯೆಂದು ಎಲ್ಲಿದ್ದರೂ ಅವನು ಆಲಿಸುವ ಅಮ್ಮನ ಕೂಗಿಗೆ ಹೋಗೊಡುವ ಹಸು ಕಂದನ ಹಾಗೆ ಬಳಿ ಬರುವ ನಾರಾಯಣ ನಾರಾಯಣ ಅಮ್ಮನ ಕೂಗಿಗೆ ಹೋಗೊಡುವ ಹಸು ಕಂದನ ಹಾಗೆ ಬಳಿ ಬರುವ ನಿಜ ಭಕ್ತಿಗೆ ಅವನು ಸೋಲುವನು ತನ್ನ ಭಕ್ತರನ್ನೇ ಕಾಪಾಡುವನು ಭಕ್ತಿಗೆ ಅವನು ಸೋಲುವನು ತನ್ನ ಭಕ್ತರನ್ನೇ ಕಾಪಾಡುವನು ಹರಿಹರಿಯನ್ನು ತನೇ ಹಾಡು ಹರಿನಾಮದ ಮಹಿಮೆಯ ನೀನು ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಹೋಗಲು ಹರಿಹರಿಯನ್ನು ತನೇ ಹಾಡು ಹರಿನಾಮದ ಮಹಿಮೆಯ ನೀನೋಡು. ಲಕ್ಷ್ಮೀ ನಾರಾಯಣನಿಗೆ ನಮಸ್ಕರಿಸುವೆನು. ಬಾ ನಾರದ, ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಪರಮಾತ್ಮ. ನಾರದ, ನೀನು ಬಂದ ಸಮಾಚಾರವೇನು ನಾನು ತಿಳಿಯಬಹುದೇ? ಪರಮಾತ್ಮ, ಲೋಕ ಸಂಚಾರ್ತಕನಾಗಿ ಹೋಗುತ್ತಿದ್ದನು. ದಕ್ಷ ಬ್ರಹ್ಮನು ತನ್ನ ಸುತೆಯರಿಗೆ ದಕ್ಷ ಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ಏರ್ಪಡಿಸಿರುವನು. ವಿಷಯವು ನಿಮಗೆ ತಿಳಿದಿದೆಯೇ ಸ್ವಾಮಿ? ನಾರದ, ದಕ್ಷ ಬ್ರಹ್ಮನ ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಡಲು ತೀರ್ಮಾನಿಸಿರುವನು. ಆ ಕಲ್ಯಾಣ ಮಂಟಪ ವೈಭವವನ್ನು ನಾನು ಸಹ ನೋಡಬಾರದ ನಾರದ? ಬಹಳ ಸಂತೋಷ ಪರಮಾತ್ಮ. ನಿನ್ನ ಲೀಲೆಯನ್ನು ನಾನರಿಯನೆ. ನಾನು ಬಂದು ವೇಳೆಯಾಯಿತು. ಅನುಮತಿ ಕೊಟ್ಟರೆ ನಾನಿನ್ನು ಹೋಗಿ ಬರುವನೇ ದೇವಾ. ಹೋಗಿ ಬಾ ನಾರದ, ನಿನಗೆ ಮಂಗಳವಾಗಲಿ. ನಾರಾಯಣ ನಾರಾಯಣ. ಜಗದ ನಾಯಕನ ಅಗಣಿತ ಮಹಿಮನ ಜಗದ ನಾಯಕನ ಅಗಣಿತ ಮಹಿಮನ ನಾಮವ ಪಾಡುವೆ ಅನುನಯದಿ ಶ್ರೀಹರಿಯಂತ ಅರುಷದಲ್ಲಿ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ. ವೈಕುಂಠ ವಾಸನೆ ನಿನ್ನಯ ದರ್ಶನ ಅನುದಿನ ನೀಡೋ ನಾರಾಯಣ. ವೈಕುಂಠ ವಾಸನೆ ನಿನ್ನಯ ದರ್ಶನ ಅನುದಿನ ನೀಡೋ ನಾರಾಯಣ. ನಂಬಿದ ಭಕ್ತರ ಕರುಣದಿ ಕಾಯೋ ನಂಬಿದ ಭಕ್ತರ ಕರುಣದಿ ಕಾಯೋ ದೇವಾದಿ ದೇವ ಶ್ರೀ ಶೇಷಶಯನ ದೇವಾದಿ ದೇವ ಶ್ರೀ ಶೇಷಶಯನ ಜಗದ ನಾಯಕನ ಅಗಣಿತ ಮಹಿಮನ ನಾಮವ ಪಾಡುವೆ ಅನುನಯದಿ ಶ್ರೀಹರಿಯನ್ನುತ ಅರುಷದಲ್ಲಿ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ. ಸಂಕಷ್ಟವನ್ನು ಕರುಣಿಸುದೇವ ದೀನ ಬಾಂಧವನೇ ಸಂಕಷ್ಟವನ್ನು ಕರುಣಿಸುದೇವ ದೀನ ಬಾಂಧವನೇ ಆಶ್ರಯದಾತನ ಭೂಲೋಕದೊಡೆಯ ಕರುಣಾ ಸಾಗರನೇ ತ್ರಿಭುವನ ಪಾಲಕ ತ್ರಿಶಿಲೋತಾರಕ ಮಹಿಮಾಧರನೇ ಬೇಡಿದ ವರಗಳ ನೀಡುವ ಪ್ರಭುವೇ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ. ದೇವಿ, ಶುಭ ಕಾರ್ಯದ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಪಡಿಸಬೇಕು. ನಡೆ ಹೋಗೋಣ. ಹಾಗೆ ಆಗಲಿ ಪ್ರಿಯ. ಲಕ್ಷ್ಮಿ, ಬಾಬಾರೆ
ಬಾ ಪ್ರೇಮಗಂಧ ಚೆಲ್ಲಿ ಆಡುವ ನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆ. ಬಾಬಾರೆ ದೇವಿ ನಿನ್ನ ಮನಸಾರೆ ಒದಗಿಸಿದರು. ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆ. ಬಾಬಾರೆ ದೇವಿ ನಿನ್ನ ಮನಸಾರೆ ಒದಗಿಸಿದನು. ಆನಂದವ ನೀಡು ಬಾ ಆ, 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 ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮಗಂಧ ಚೆಲ್ಲಿ ಆಡುವ ನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆ. ನಿನ್ನಾಸೆಯಂತೆಯೇ ನೀಡುವೆನು ನಾ ವರವ. ನನ್ನಾಸೆಯಂತೆಯೇ ನೀಡುವೆಯ ನಿನ್ನಲವ. ನಿನ್ನಾಸೆಯಂತೆಯೇ ನೀಡುವೆನು ನಾ ವರವ. ನನ್ನಾಸೆಯಂತೆಯೇ ನೀಡುವೆಯ ನಿನ್ನಲವ. ಆನಂದವ ನೀಡುವ ಆ, ಆ, ಬಾಬಾರೆ ಪ್ರೇಮಲಕ್ಷ್ಮಿ ಬಾ ಪ್ರೇಮಗಂಧ ಚೆಲ್ಲಿ ಆಡುವ ನಂದದಲ್ಲಿ ಪ್ರೇಮ ರಾಗದಲ್ಲಿ ಈ ಪ್ರೇಮ ರಾಗದಲ್ಲಿ. ಪ್ರಾಣೇಶ್ವರ ಲಕ್ಷ್ಮಿ ಕುಸುಮನಯನಲಿ ಶ್ರೀಲೋಲ ಕುಸುಮನಯನಲಿ ಕುಸುಮನಯನಲಿ ಶ್ರೀಲಕ್ಷ್ಮೀಲೋಲ ಕುಸುಮನಯನಲಿ ಲಸುನಗೆ ಮನಕಾನಂದದಾಮಲ ಲಸುನಗೆ ಮನಕಾನಂದದಾಮಲ ಹಾಸ ಬಾಲ ಶೇಷ ಶೈಲ ನಿರ್ಮಲ ಭಾವ ಧರ್ಮ
ಕುಸುಮದ ಏನೋ ಮಾನವ ನೋಡುನೆ ಕಾಣೋನಂದನೆ ಜಗವೆಲ್ಲ. ಮಾನವ ನೋಡುನೆ ಕಾಣೋವೆಲ್ಲನೆ ಜಗವೆಲ್ಲ. ನೀನು ನಿನ್ನಯ ಮನವನ್ನು ತೆರೆದು ನೀನು ನಿನ್ನಯ ಮನವನ್ನು ತೆರೆದು ಜ್ಞಾನದಿಂದ ಕಾಣೋ ಶಿವನ. ಜ್ಞಾನದಿಂದ ಕಾಣೋ ಶಿವನ. ಜ್ಞಾನದಿಂದ ಜ್ಞಾನ ಜ್ಯೋತಿಯು ಜ್ಞಾನದಿಂದ ಜ್ಞಾನ ಜ್ಯೋತಿಯು ತಾನಾಗ ತಾನುದು ಮನವೇ. ತಾನಾಗ ತಾನುದು ತಿಳಿ ಮನವೇ. ಮಾನವ ನೋಡುನೆ ಕಾಣೋವೆಲ್ಲನೆ ಜಗವೆಲ್ಲ. ಆ ಮಾನವ. ದಕ್ಷ ಲೋಕದ ವೈಭವವನ್ನು ಹೇಗೆಂದು ಹೇಳಲಿ. ಅವನು ಎಷ್ಟೇ ಆದರೂ ನವಬ್ರಹ್ಮರುಗಳ ನಾಯಕ. ಅಲ್ಲದೆ ರೋಹಿಣಿ ಸುತಿರೆ ಮೊದಲಾದ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಯು ಕೊಟ್ಟು ಕಲ್ಯಾಣ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಆದ್ದರಿಂದ ಆ ಕಲ್ಯಾಣ ಮಂಟಪಕ್ಕೆ ಹೋಗಿ ಸಹಾಯಕನಾಗುವನು. ಅದು ದಕ್ಷ ಬ್ರಹ್ಮನ ಶಾಸ್ತ್ರ. ದಕ್ಷ ಲೋಕದ ಸಂಭ್ರಮವು ಏನು ವೈಭವವು. ಏನು ವೈಭವವು ದಕ್ಷ ಲೋಕದ ಸಂಭ್ರಮವು ಏನು ವೈಭವವು. ವಿವಿಧ ವೈಭೋಗದಲ್ಲಿ ಮೆರೆಯುವ ಭವ್ಯ ಭವನದ ಅಂತರಂಗ. ವಿವಿಧ ವೈಭೋಗದಲ್ಲಿ ಮೆರೆಯುವ ಭವ್ಯ ಭವನದ ಅಂತರಂಗ. ಏನು ವೈಭವವು ದಕ್ಷ ಲೋಕದ ಸಂಭ್ರಮ ಏನು ವೈಭವವು. ಮುತ್ತು ರತ್ನಗಳಿಂದ ರಚಿಸಿದ ಭವ್ಯ ಲೋಕದ ವೈಭವ. ಮುತ್ತು ರತ್ನಗಳಿಂದ ರಚಿಸಿದ ಭವ್ಯ ಲೋಕದ ವೈಭವ. ಏನು ವೈಭವವು ದಕ್ಷ ಲೋಕದ ಸಂಭ್ರಮ ಏನು ವೈಭವವು. ಮಹಾತ್ಮರಿಗೆ ನಮಸ್ಕರಿಸುವನು. ನಿನಗೆ ಮಂಗಳವಾಗಲೇ ದೇವಲ ಬ್ರಹ್ಮ. ದೇವ ಎಲ್ಲಿಗೆ ದಯ ಮಾಡುತ್ತಿರುವರೇ? ಶುರ ಗಂಧರ್ವರ ಅಧಿದೈವನು ರಾಜ ರಾಜೇಶ್ವರನು ಆದ ವಿಭೂತಿ ಪಂಜರನು ಆದ ಪರಮೇಶ್ವರನ ದಿವದರ್ಶನಕ್ಕಾಗಿ ಹೋಗುತ್ತಿರುವನು. ಬಹಳ ಸಂತೋಷ. ದೇವತೆಗಳು ದಕ್ಷ ಸುತೆಯರ ವಿವಾಹಕ್ಕೆ ತಾವಾಗಿ ಬಂದು ಸೇರುತ್ತಿರುವರು. ಅದು ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದುರಿ ದೇವತೆಗಳು ತಾವಾಗಿ ಬರುತ್ತಿಲ್ಲ, ಮತ್ತೆ ಪರಮೇಶ್ವರನ ದಿವದರ್ಶನಕ್ಕಾಗಿ ಬರುತ್ತಿರುವರು. ಹಾಗಾದರೆ ದಕ್ಷ ಜಾತಿಯರ ಕಲ್ಯಾಣಕ್ಕಾಗಿ ಬರುವುದಿಲ್ಲವೇ? ಪರಮಾತ್ಮನ ಪರಮೇಶ್ವರನ ನೋಡಿದ ಮೇಲೆ ಕಲ್ಯಾಣವೇನು, ಸಕಲ ಸುಖ ಸಂಪತ್ತುಗಳು ತಾವಾಗಿ ಹರಿದು ಮುಂಗಾಡುತ್ತಿರುವುದು. ಏನು ದೇವಲೋಕದಲ್ಲಿ ದಕ್ಷನಿಗಿಂತ ಪೂಜ್ಯನ್ಯಾರು? ಹಾಗೆನ್ನಬಾರದು. ಒಂದು ಕಡೆ ಶಿವ ಧ್ಯಾನ,
ಮತ್ತೊಂದು ಕಡೆ ಮತ್ತೊಂದು ಧ್ಯಾನವನ್ನು ಮಾಡಬಾರದು. ಅದೆಲ್ಲ ರಾಶಿಯಿಂದ ಕೂಡಿದ್ದ ಅಹಂಕಾರವಾಗಿರುವುದು. ಅಹಂಕಾರ ಅಹಂಕಾರವು ಪೌರುಷವಲ್ಲವೇ? ಆ ಪೌರುಷವು ವಿಧಿಗೆ ಅಧೀನವಾಗಿದ್ದಂತೆ. ಆ ವಿಧಿಯನ್ನು ಪೌರುಷದಿಂದ ಗೆಲ್ಲಬಹುದು. ಅದೊಂದು ಸಾಧ್ಯವಿಲ್ಲದ ಮಾತಾಗಿರ್ಬೋದು ಧ್ಯಾನ ಬ್ರಹ್ಮ. ಕಾಲ ಅತೀತವಾಯಿತು. ನಡೆ, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಆಗಬಹುದು. ದಕ್ಷ ಲೋಕವು ಪರಿಪರಿ ವಿಧದಲ್ಲಿ ಮೆರೆಯುತ್ತಲಿರುವುದು. ದಕ್ಷ ಲೋಕವು ದಕ್ಷ ಲೋಕವು ಪರಿಪರಿ ವಿಧದಲ್ಲಿ ಮೆರೆಯುತ್ತಲಿರುವುದು. ದಕ್ಷ ಲೋಕವು ಸುರನರರ ಪಿಡಿಯುತ್ತಲೇ ಸುರನರರ ಪಿಡಿಯುತ್ತಲೇ ಸುರ ಸುರ ಸುಂದರ ಮೆರೆಯುತ್ತಲೇ ಸುರ ಸುರ ಸುಂದರ ಮೆರೆಯುತ್ತಲೇ. ದಕ್ಷ ಲೋಕವು ದಕ್ಷ ಲೋಕವು ದಕ್ಷ ಲೋಕವು. ಪರಮಾತ್ಮ, ನಿನ್ನ ನೀಲೆಯು ಮೂರ್ಖರಿಗೆ ತಿಳಿದೇಗೆ ದೇವ. ಹೇ ಗೌರ, ಗೌರೀಶ ಪೊರೆಯೋ ಪಾಪ ವಿನಾಶ ಈಶ. ಜಯ ಜಯ ಜಗದೀಶ ಜಯ ಪರಮೇಶ. ಜಪಿಸುವೆ ನಿನ್ನ ನಾಮ ಮನ ಮನೋದ. ಜಯ ಜಯ ಜಗದೀಶ ಜಯ ಪರಮೇಶ. ಜಪಿಸುವೆ ನಿನ್ನ ನಾಮ
ಜಗದೈ